Hi everyone, welcome to my channel K34. This video is Honda Shine Bs6 review. This is the price of 110,000. Honda Shine Bs6 2013 model. Just it 150 km. This is a different color. Different colors. This is a photo. This is 125cc. This is petrol tank capacity 10.5 liters. ಆಮೇಲೆ ಮುಂದೆಯಿಂದ ಬಂದು ಡ್ರಮ್ ಬ್ರೇಕ್ಸ್ ಡಿಸ್ಕ್ ಬ್ರೇಕ್ ಬೇಕಂದರೆ ಇಂಥ ಕಾಸ್ಟ್ಲಿ ಇರ್ತದೆ, ನೀವು ಬೇಕಾದ ತೊಗೋಬೋದು. ಇಲ್ಲೋ ಬಂದರೆ ಇದು ಬಂದು ಡ್ರಮ್ ಬ್ರೇಕ್ಸ್ ಈ ಕಡೆಗೆ ಐತೆ. ಇದು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು 10.5 liters. ಇದು ಬಂದು ಫ್ಯೂಲ್ ಇಂಜೆಕ್ಟೆಡ್ 1 liter ಇರಬೇಕು ಕಂಪಲ್ಸರಿ. ಮೊದಲೇ Bs4 Bs3ಗೆ ಕಾರ್ಬೇಟರ್ ಇತ್ತು, ಅವಾಗ ಆನ್ ಆಫ್ ಆಪ್ಷನ್ ಇರ್ತಿತ್ತು, ಇದಕ್ಕೆ ಆನ್ ಆಫ್ ಆಪ್ಷನ್ ಏನಿಲ್ಲ. ಇಲ್ಲಿ ಬಂದು ನೋಡ್ಬೋದು ನಿಮ್ಮ ಡ್ಯಾಶ್ಬೋರ್ಡ್ ನೋಡ್ತೀನಿ. ಇಲ್ಲಿ ನೋಡ್ಬೋದು ಇದು ಬಂದು ಡ್ಯಾಶ್ಬೋರ್ಡ್ ಸ್ಪೀಡೋಮೀಟರ್ ಬಂದು 130 km. ಇದು ಫ್ಯೂಲ್ ಇಂಡಿಕೇಟರ್ ನ್ಯೂಟ್ರಲ್ ಮತ್ತು ಬೈಕ್ ಸ್ಟ್ಯಾಂಡ್ ಆಗಿದ್ರೆ ಹಿಂಗೆ ಇಂಡಿಕೇಟರ್ ಫ್ಯೂಚರ್ ಪ್ಲಸ್ ಇಲ್ಲಿ ಇಂಡಿಕೇಟರ್ ಸಿಗ್ನಲ್. ಇದು ಬಂದು ಪಾಸಿಂಗ್ ಸಿಗ್ನಲ್ ಸೆಲ್ಫ್ ಕೊಟ್ಟಾನ. ಇಲ್ಲಿ ಸೆಲ್ಫ್ ಇದು ಆನ್ ಆಫ್ ಚೆನ್ನಾಗಿದೆ. ಇಲ್ಲಿ ಇಂಡಿಕೇಟರ್ ಮತ್ತು ಪಾಸಿಂಗ್ ಲೈಟ್. Bs3 Bs4ಗೆ ಸೆಲ್ಫ್ ಕೊಟ್ಟಿಲ್ಲ, ಬಟ್ ಇದಕ್ಕೆ ಬೇಸಿಗೆ ಸೆಲ್ಫ್ ಕೊಟ್ಟಾರ. ಹಾಗೆ ಕಿಕ್ ರಾಡ್ ಕೂಡ ಕೊಟ್ಟಾನ. Bs3 Bs4ಗೆ ಓನ್ಲಿ 4 gears, ಬಟ್ Bs6ಗೆ 5 gears ಐತೆ. ಆಮೇಲೆ ನೀವು ಸ್ಟ್ಯಾಂಡ್ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗಲ್ಲ, ಸೆನ್ಸರ್ ಐತೆ. ಮೊದಲೇ ಡ್ಯೂಕ್ ಗಾಡಿ ಒಂದೇ ಬರ್ತಿತ್ತು, ಈಗ ಎಲ್ಲ ಪ್ರತಿಯೊಂದು Bs6 ಗಾಡಿಗೆಲ್ಲ ಬರ್ತವೆ. ಸ್ಟ್ಯಾಂಡ್ ಹಾಕಿ ನೀವು ಸ್ಟಾರ್ಟ್ ಮಾಡೋಕ್ಕೆ ಬರಲ್ಲ. ಇದಕ್ಕೆ ಬಂದು 5 gears ನೋಡ್ತೀನಿ. ಗೇರ್ ಪ್ಯಾಟ್ರನು ಸೊ ನ್ಯೂಟ್ರಲ್ ಐತೆ. ಫಸ್ಟ್ ಗೇರ್, ಸೆಕೆಂಡ್ ಗೇರ್, ಥರ್ಡ್ ಗೇರ್, ಫೋರ್ತ್ ಗೇರ್, ಫಿಫ್ತ್ ಗೇರ್. 4 3 2 1 ಬೈಕ್ ವೇಟ್ ಬಂದು 114 kgs. ಇದು ಟೈರ್ ಸೈಜ್ ಬಗ್ಗೆ ಮಾತಾಡೋದಿದ್ರೆ ಫ್ರಂಟ್ ಸೈಜ್ ಬಂದು 80x100x18. ರೇರ್ ಸೈಜ್ ಕೂಡ ಸೇಮೇ 80x100x8. ಬೈಕ್ ಸ್ಟ್ಯಾಂಡ್ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗೋಲ್ಲ. ಬೈಕ್ ಸ್ಟ್ಯಾಂಡ್ ತೈಲೇಬೇಕು. ಈಗ ಫಸ್ಟ್ ಗಿಯರ್ ಹಾಕೊಂಡು ಹೋಗ್ತಿದ್ದೀನಿ. ಅವೇನೋ 150 km ತಿರುಗಾಡಿದ್ದೀನಿ. ಫುಲ್ ಸ್ಮೂತಾಗಿ ಆಯಿತು. ಬ್ರೇಕ್ ಒಂದು ಡ್ರಮ್ಸ್ ಬ್ರೇಕ್ ಅಲ್ಲ, ಅದ್ರ ಎಷ್ಟು ಕೆಪಾಸಿಟಿ ಐತೆ ಅಷ್ಟು ಪರ್ಫಾರ್ಮ್ ಮಾಡ್ತದೆ. ಎಲ್ಲ ಚೆನ್ನಾಗೈತೆ ಬೈಕ್. ಇದು ಬೈಕ್ ಪ್ರೈಸ್ ಬಂದು 110,000. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ರೆಡ್ ಕಲರ್ ಸಬ್ಸ್ಕ್ರೈಬ್ನ ಕ್ಲಿಕ್ ಮಾಡಿ ಅದು ಪಕ್ಕ ಬೆಲ್ ಐಕಾನ್ನ ಆನ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಈ ಚಾನಲಲ್ಲಿ ಬೈಕ್ ವೀಡಿಯೋಸಿಂದ ಜಾಸ್ತಿ ಬರ್ತದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋರಿ.